ಬೆಟ್ಟದಿಂದ ನೀರು ಜಾರಿ ಧುಮುಕುತ್ತಿದೆ ಸಾಗರ ಸೇರು ಆಸೆಯ ತೋರಿ ಗಾಳಿಯಂತೆ ವೇಗವಾಗಿ ಹರಿಯುತ್ತಲಿದೆ ಬೆಳಕು ಬೆಳಕನ್ನು ನೋಡಿ ಒಂದು ಮನೆಯಾಗಿ ಹೋಗಿ ಬೆಳ್ಳಿ ಬೆಳಕನ್ನು ನೋಡಿ ಒಂದು ಮನೆಯಾಗಿ ಹೋಗಿ ಗೆಳೆಯ ಗೆಳೆಯ ಸೇರಿ ಈಗ ಹೋಗಿದೆ ಆಗಿದೆ ಓಡುತ್ತಿದೆ ರಸವಿರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಸುತ್ತ ಚೆಲ್ಲಿದ ಕಾಂತಿಯ ರವಿ ಕಾಂತಿಯ ಶರಣಂ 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 ಕೃಪಾಕರಿ ಪಾಲಿಸ ಅನವರತ ತಾಯಿ ಶ್ರೀ ಗೌರಿ ಶರಣಂ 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 ತಾಯಿ ಆದಿಶಕ್ತಿ ಈ ಜಗತ್ತಲ್ಲಿ ಕಾಯುವ ಮಹಾತಾಯಿ ನೀನು. ಹಾಗಿದ್ದ ಮೇಲೆ ಈ ನನ್ನ ಮಾವನ ಮನೆ ಸದಾಕಾಲ ನಗುತ್ತಿರಲಿ. ನೋಡು ತಾಯಿ, ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಳಾದ ನನ್ನನ್ನು ನನ್ನ ಮಾವ ತಂದೆ ತಾಯಿಯ ನೆನಪು ಬರದಾಗೆ ಹಾಗಿದ್ದ ಮೇಲೆ ನನ್ನ ಮಾವ 100 ಕಾಲ ಸುಖ ಇರಲಿ ಅಂತ ಆಶೀರ್ವದಿಸಮ್ಮ, ಆಶೀರ್ವದಿಸಿ. ಹಾಗೆಯೂ
ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ಕಿಶೋರನ್ನು. ನಾನು ಕಿಶೋರನ್ನು ಮದುವೆಯಾದರೆ ಇಲ್ಲ, ನನ್ನನ್ನು ಅನಾಥಳಾಗಿ ಇದ್ದ ನನ್ನನ್ನು ಸಾಕಿದ ನನ್ನ ಮಾವ ಅರುಣನ ಮದುವೆಯಾಗಲೇ ನನಗೆ ಒಂದು ದಾರಿ ತೋರಿಸ್ತೀರ ತಾಯಿ. ಇದಕ್ಕೆಲ್ಲ ನೀನೇ ಒಂದು ದಾರಿ ತೋರಿಸಬೇಕು. ಶ್ರೀ ಚೌಡೇಶ್ವರಿ, ಸಕಲ ಕೋಟಿ ಜೀವಿಗಳಿಗೂ ಆಶ್ರಯ ಎಂಬುದು ಎಂದು ಈ ನಿನ್ನ ಸ್ವಾಮಿದಲ್ಲಿ ಬೆಳೆದುಕೊಂಡಿರುವ ಈ ನಿನ್ನ ತೊಂದರೆ. ನಾವು ಆಡುವಂತ ಈ ಸುಂದರ ಸಾಮಾಜಿಕ ನಾಟಕವನ್ನು ಕಿಡಿಗೇಡಿಗಳು ಹೊಟ್ಟೆಪಡಿಸಿದರು ಯಾವುದೇ ಕಾರಣಕ್ಕೂ ಅಡೆತಡೆಗಳಾಗದಂತೆ ಬೆಳಗಾಗುವ ತನಕ ಯಶಸ್ವಿಗೊಳಿಸಿ ಎಂದು ನಾನು ನಿನ್ನಲ್ಲಿ ಬೇಡುವೆನು ತಾಯಿ. ಅಮೃತ, ಈ ಚೌಡೇಶ್ವರಿ ದೇವಿ ಹತ್ರ ಯಾವ ವರವನ್ನು ಬೇಡಿಕೊಂಡೆ? ಓ ಮಾವ, ಈಗ ಬಂದ್ರ? ಹೌದು ಹೌದು ಅಮೃತ, ಈಗ ತಾನೇ ಬಂದೆ. ಹಾ ಮಾವ, ದೇವರ ಪ್ರಸಾದವನ್ನು ತೆಗೆದುಕೊಂಡು. ನಿನಗೆ ಸಿಹಿ ಸುದ್ದಿ ತಿಳಿಸಲು ಮನೆಯಲ್ಲ ಹುಡುಕಿ ನೀನು ಮನೆಯಲ್ಲಿ ಇಲ್ಲದಿರುವುದನ್ನು ಕಂಡು ಈ ದೇವಸ್ಥಾನದಲ್ಲಿ ಇರಬಹುದೆಂದು ತಿಳಿದು ಅಲ್ಲಿಂದ ಓಡೋಡಿ ಬಂದೆ ನನ್ನ ಹೃದಯದ ರಗಿಣಿ. ಹೌದಾ ಮಾವ, ಸಿಹಿ ಸುದ್ದಿ. ಹಾಗಾದ್ರೆ ಆ ಸಿಹಿ ಸುದ್ದಿ ಏನಂತ ಹೇಳಬಹುದಲ್ವೇ? ಅಮೃತ, ಅಂತ ಸಿಹಿ ಸುದ್ದಿ ಏನು ಅಂತ ತಂದಿರಬಹುದು ಈ ನಿನ್ನ ಸಹೋದರ ಮಾವ. ನೀನೇ ಗೆಸ್ ಮಾಡು ನೋಡೋಣ. ಮಾವ, ಇವತ್ತು ನಿಮ್ಮ ಬರ್ತಡೇ ಇರಬಹುದಲ್ಲವೇ? ನಾವು ಇಲ್ಲ ಅಮೃತ, ಇದು ನನ್ನ ಜೀವನದ ಗುರಿ. ಮುಂದೆ ನಾವು ಬಾಳಿ ಬದುಕಬೇಕಾಗಿರುವ ದೊಡ್ಡ ಮಹಾ ಗುರಿ. ಮಾವ, ಅದೇನಂತ ನಿಮ್ಮ ಮಾತಿನ ಅರ್ಥ ನನಗೆ ಅರ್ಥ ಆಗ್ತಿಲ್ಲ. ಅದೇನಂತ ಸ್ವಲ್ಪ ಬೆಳೆಸಿ ಹೇಳು. ಅಮೃತ, ಇದೇ ಊರಿನಲ್ಲಿ ನನಗೆ ಫಾರೆಸ್ಟರ್ ಆಫೀಸರ್ ಆಗಿ ಕೆಲಸ ಆಗಲು ಬಂದಿದೆ. ಮಾವ, ತುಂಬಾ ಸಂತೋಷ ಆಗ್ತಿದೆ. ಅಮೃತ, ಈ ಸಂತೋಷದಲ್ಲಿ ನಿನಗೆ ಒಂದೇ ಒಂದು ಮಾತು ಕೇಳುವೆ, ನಡೆಸಿಕೊಡುವೆ ಪ್ರಿಯೆ? ಹೌದು ಮಾವ, ಅದೇನಂತ ಹೇಳಿ. ಅಮೃತ, ನಿನಗೆ ಸಿಹಿ ಸುದ್ದಿಯನ್ನು ಹೇಳಿದ ಮಾತ್ರಕ್ಕೆ ನೀನು ಮೌನವಾಗಿ ನಿಂತು ಬಿಟ್ಟೆ ಅಲ್ಲ, ಯಾಕೆ? ಹಾಗೇನಿಲ್ಲ ಮಾವ, ಈ ಸಮಯದಲ್ಲಿ ನಮ್ಮ ತಂದೆ ತಾಯಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಂತ ನೆನಪಿಸಿಕೊಂಡೆ. ಹೇ ಹುಚ್ಚಿ, ನಾನಿರುವಾಗ ನೀನು ಏಕೆ ಭಯಪಡುವೆ? ನಿನ್ನ ತಂದೆ ತಾಯಿಯವರ ಆಸೆಯಂತೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನ ಮನ ಬೆಳಗುವ ಜ್ಯೋತಿಯಾಗಿ ಮಾಡಿಕೊಳ್ಳಲು ನಾನಿಲ್ಲವೇ ನಿನ್ನ ಪ್ರೀತಿಯ ಹುಡುಗ. ಏಕೆ ಚಿಂತೆ ಮಾಡುವೆ ಪ್ರಿಯೆ? ನಾನಿರುವವರೆಗೂ ನೀನು ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡ. ನೋಡಿ ಮಾವ, ಮದುವೆ ವಿಷಯ ಆ ನಂತರ ಮಾತಾಡಿದರಾಯ್ತು. ಮೊದಲು ನನಗೆ ಹೊಟ್ಟೆ ಆಗ್ತಿದೆ. ಬನ್ನಿ ಮಾವ, ಊಟ ಮಾಡ್ಕೊಳ್ಳೋಣ. ಅಮೃತ, ಮನೆಗೆ ಹೋದ ಮೊದಲು ನಿನ್ನಲ್ಲಿ ಒಂದು ಮಾತು ಕೇಳುವೆ, ನಡೆಸಿಕೊಡುವೆಯಾ? ಅದೇನಂತ ಧಾರಾಳವಾಗಿ ಕೇಳಿ ಮಾವ, ಖಂಡಿತವಾಗಿ ನಡೆಸಿಕೊಡುತ್ತೇನೆ. ಅಮೃತ, ನಿನಗಾಗಿ ಒಂದು ಮಾತು ಕೇಳುವೆ. ಅದು ನಿನ್ನ ಜೀವನದ ಪರಿಣಾಮ ಯಾವತ್ತಿಗೂ ಇಲ್ಲ ಅನ್ನಬಾರದಾದರೆ ಈ ಕ್ಷಣದಿಂದಲೇ ನಾನು ನಿನಗೆ ಒಂದು ಮಾತು ಕೇಳುವೆ. ಅದನ್ನು ನಡೆಸಿಕೊಡುವುದು ನನಗೆ ಭಾಷೆ ಕೊಡು ಪ್ರಿಯೆ. ನೋಡಿ ಮಾವ, ವಿಷಯ ಏನಂತ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಯೋಚನೆ ಮಾಡಿ ಆ ನಂತರ ಭಾಷೆ ಕೊಡ್ತೀನಿ. ಆಯ್ತು ಪ್ರಿಯೆ, ಅದಕ್ಕಿಂತ ಮೊದಲು ಈ ನಿನ್ನ ಪ್ರೀತಿಯ ಮುತ್ತು ಹುಡುಗನಿನ ಒಂದು ಚಿಕ್ಕದಾಗಿ ಹೃದಯ
ಗರಿ ಸಿಕ್ಕ ತರಹ ರಾಣಿದೆ ಬಾಣಗಲ್ಲ ಸಂಗಾತಿ ಸಂಗಡವತಿ ರಾಣಿದೆ ನಗರ ನಗರ ನಗರದ ಪ್ರೇಮ ಪ್ರೇಮ ಸಂಗದ ಪ್ರೇಮ ಪ್ರೇಮ ಎಲ್ಲಿಯಾಗಿದ್ದ ಶುರುವಾಯಿತು ಹೃದಯದ ಹಿತವಿನಾದಿಯೋ ಕೃಷ್ಣನಲ್ಲಿ ಮೊಳೆಸಿತು ಆಹ ಮನಸ್ಸೆಲ್ಲದು ಕಾಲಿಯೋ ಅಗಲಿ ನೋಡ ಎವರಿ ಕರಗುತ್ತಿದೆ ಅಗಲಿ ನೋಡ ಅಗಿಲು ಗಂಡ ಎನುಸಲಾಗುತ್ತಿದೆ ನಿನ್ನ ಸ್ವಾಗತಕ್ಕೆ ನನ್ನ ತೋಳು ಬೆಟ್ಟಿಸಿತವಾಗಿದೆ ಗೆಳತಿ ಹೃದಯಾಲಯಕ್ಕೆ ಬೇಗವಾಗಬಹುದು ನನ್ನ ಸ್ವೀಕರಿಸೋಣಿ ಪ್ರೇಮ ಮನವಿಂದಿತರ ಕವಿಂದಿತ ಸಂಗದ ಪ್ರೇಮ ಪ್ರೇಮ ನಿನ್ನವತ್ತು ಹೋಲಗೆಯಲ್ಲಿ ನಗೆ ನೂರಾರು ನಿನ್ನ ಬಳಿ ನಿನ್ನ ಎದೆಯ ಹುತ್ತದಲ್ಲಿ ಹೊಸ ಬರೆದಿದ್ದ ರಂಗವಲ್ಲಿ ಒಳಗೆ ನೀನು ಅದುವೆ ನೀನು ತೀರ ಬಯಸುತ್ತಿದೆ ಬದಲಿ ನೀನು ಅದಿಲಿ ನಾನು ಕೆಳಗೆ ಬಾಗುತ್ತಿದೆ ನಿನ್ನ ಭೂಮಿಯಲ್ಲಿ ಎಲ್ಲ ಜನ್ಮದಲ್ಲೂ ನೀನೆಂದು ನನ್ನವಳೆ ಬೇರೆ ಲೋಕದಲ್ಲಿ ನಿನಗಾಗಿ ಕಾಯುವೆ ಬರತ್ತ ಸುಗಂಧರತ್ತದೆ ಪ್ರೇಮ ಅನವಿಂದಿತ ರಂಜಿತ ಬಿಂಬಿತ ಸಂಗದ ಪ್ರೇಮ ಪ್ರೇಮ ಹೃದಯಕ್ಕೆ ರೆಕ್ಕೆ ಗರಿ ಸಿಕ್ಕ ತರಹ ರಾಣಿದೆ ಬೃಂದಾನವೆಲ್ಲ ಸಂಗಾತಿ ಸಂಗಡವೆಲ್ಲಿ ನಾಡಿದೆ ಅಮೃತ ಐ ಲವ್ ಯು ಅಮೃತ ಐ ಲವ್ ಯು ಐ ಲವ್ ಯು ಐ ಲವ್ ಯು ಅಮೃತ, ಎಷ್ಟು ಸುಮಧುರವಾಗಿದೆ ಈ ನಿನ್ನ ನವಿಲಿನ ನಾಟ್ಯದ ಈ ನಾಟ್ಯದ ನೃತ್ಯವನ್ನು ನೋಡಿ ನನ್ನ ಮನ ಎಲ್ಲಿದೆಯೋ ಆಕಾಶದತ್ತಕ್ಕೆ ಮಿನುಗುತ್ತಿದೆ ನಕ್ಷತ್ರಗಳಂತೆ. ಏನೆಂದು ವರ್ಣಿಸಲಿ ನಿನ್ನ ಈ ನಿನ್ನ ಕೇಶ ರಾಶಿಯ ಸೌಂದರ್ಯವನ್ನು ನೋಡಿ ಈ ನನ್ನ ಮನ ಏನ್ ಹೇಳಬೇಕೆನ್ನುವುದೇ ನನಗೆ ಮರೆತು ಹೋಗಿದೆ. ಎಷ್ಟೊಂದು ಸುಮಧುರವಾಗಿದೆ ಈ ನಿನ್ನ ಗಾನ. ನನ್ನ ಹಾಡು ನಿಮಗಷ್ಟಿಷ್ಟವೇ? ಸಾಂಗ್ ಬಿಡ್ತಿಯಲ್ಲ ನಾವಿಬ್ಬರು ಚಿಕ್ಕಂದಿನಿಂದ ಆಟವಾಡಿ ಜೊತೆಯಲ್ಲೇ ಬೆಳೆದೆವು. ಆದರೆ ಆ ಸಂತೋಷದ ಬಾಲ್ಯದ ದಿನಗಳು ಮತ್ತೊಮ್ಮೆ ಸಿಗುತ್ತಿವೆ. ನಾ ಹೇಗೆ ಮಾಡಲು ಸಾಧ್ಯ ಅಮೃತ? ಆಯ್ತು ನೋಡು, ಹಾರಾಡುವ ಪಕ್ಷಿಗಳಂತೆ ನಾವು ಕೂಡ ಅವರೊಂದಿಗೆ ಈ ಆಕಾಶದಲ್ಲಿ ನೀಲಿ ಆಕಾಶದಂತೆ ಹಾರಾಡೋಣವೇ? ಅಮೃತ, ಈ ಕ್ಷಣದಿಂದ ಕೊನೆಯವರೆಗೂ ನಿನ್ನ ಕೈ ದೇವ ಪತಿರಾಯ
ನಾನೆನ್ನುವುದು ಮರೆಯಬೇಡ ಪ್ರಿಯೇ, ನಾನೆನ್ನುವುದು ಮರೆಯಬೇಡ. ಹೌದು, ಮತ್ತೊಮ್ಮೆ ಈ ದಿನ ಸುಮಧುರವಾದ ಮಧುರ ಕಂಠದಿಂದ ನಾನು ನೀನು ಹೀಗೆ ಸೇರಿ ಒಂದಾದ ಕವಿತೆ ಸೇರಿದ ಮನೆ ಪಾವವೆಲ್ಲ ಸೇರಿ ಒಂದು ನಮ್ಮ ಪ್ರೇಮ ಬಾತೆ ಆಯ್ತು ಮಾವ, ನಾನಿನ್ನು ಹೋಗಿ ಬರುವೆ. ಹೋಗುವುದಕ್ಕೆ ನಿನಗೆ ಒಂದು ಮುನ್ಸೂಚನೆ ಕೊಡುತ್ತೇನೆ, ಅದು ಎಂದಿಗೂ ಮರೆಯಬೇಡ. ಆಯ್ತು ಮಾವ, ನೀವು ಚಿಂತೆ ಆಗಲಿ. ಅದೇನು ಗೊತ್ತೇ, ನಿನ್ನ ಕೊರಳಿಗೆ ತಾಳು ಕಟ್ಟುವ ಪತಿರಾಯ ನಾನು ಅನ್ನೋದು ಮರೆಯಬೇಡ. ಓಕೆನಾ? ಓಕೆ ಮಾವ. ಓಕೆ ಡಿಯರ್, ಬಾಯ್. Thank you.
ಛೇ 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 ಎಂತ ಕಾಲ ಬಂದ್ಬಿಡ್ರಿ ನಮ್ಮೂರಿಗೆ. ನಾವು ಸಣ್ಣ ಹುಡುಗರಿರ್ಬೇಕಾದ್ರೆ ನೆಗಡಿ ಕೆಮ್ಮು ಜ್ವರ ಬಂದ್ರೆ ನಮ್ಮ ಅಜ್ಜ ಬೇವಿನ ಕಟ್ಟೆ ತಂದು ಚೆನ್ನಾಗಿ ಕುದಿಸಿಕೊಟ್ಟು ಬಿಟ್ಟೆ ನೆಗಡಿ ಕೆಮ್ಮು ಜ್ವರ ಬಿಟ್ಟು ಹಂಗೆ ಒಣಗವ. ಇದು ಯಾರು ಹಂಗೆ ಹೋದ 19 ಕೊರೋನಾ ರೋಗ ಬಂದು ದನಕ್ಕಾಗಿ ಮುಚ್ಚನ ಮಂಚರ ಜಾತ್ರೆ ಮಂಚರ ಸಮಾಜ ಅಂತರ ಕಾಪಾಡಿಕೊಳ್ಳಂತ ಹೇಳ್ತಾರೆ. ಆದ್ರೆ ನಮ್ಮ ವ್ಯಾಪಾರಿ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ಬಿಟ್ರು. ಹಾಗಂತ ಕುಡುಕರು ಬಾರ್ ಬಂದಾಯ್ತು. ನಮ್ಮ ವ್ಯಾಪಾರಲ್ಲೇ ಹಾಳಾಗೋಗ್ಲಿ, ಕುಡುಕರು ಬಾರ್ ಬಂದೈತಂತ ಕಳ್ಳಿ ಬಟ್ಟೆ ಸಾರಿ ಕಾಸು ಕೊಡಿ ಹೊತ್ತು ಬಂತು. ಬರೀ ಬರೀ ಲಗನ ಬರೀ ಯಾರಿಗೆ ಬೇಕೋ ಚಿಪ್ಸ್ ಒಂದು ಲಗನ ಬಂದ ಕಡೆ ಯಾರಾದ್ರೂ ಕೊಡಿ ಮಾಡ್ರಿ. ನಡುರಾಗ ಗಜದ ಕಡಲೆ ಸೋಮ್ನ ಹೇಳ್ತೀನಿ ನೋಡ, ಇಲ್ಲಿಂದ ಸೀದಾ ಹೋಗಿ ಮನೆಗೆ ಹೋಗಿ ಸೇರ್ಕೊಳ್ಳಿ. ನಾನು ಮನೆಗೆ ಕೂತ್ರೆ ನನ್ನೊಟ್ಟಿಗೆ ಅಣ್ಣ ಆಗ್ತಾನಲ್ಲೇ ನೀನು. ಓಯ್ ನಾನು ಯಾಕೆ ಬಂದಾಗ್ಬೇಕಲ್ಲೇ ನಿನಗೆ? ಮನೆಗೆ ಕೂತ ಅಂತ ಹೇಳಿದ್ರಲ್ಲೇ ಅದಕ್ಕೆ ಮುಂದೆ ಕುಂತ ಮನೆಯೇ ಈಗ 10 ರೂಪಾಯಿ ಹೊಡಿಸಿ ಸ್ವಲ್ಪ ಹೇಳಿ. ಕೊರೋನಾ ಬಂದು ಜನಗಳೆಲ್ಲ ಸಾಯಕತ್ತ, ಆದ್ರೆ ಇವ ನೋಡ್ರ ರಸ್ತೆ ಮೇಲೆ ನಿಂತು ಒದ್ರಾಕತ್ತ. ಏ ಅಮ್ಮಣ್ಣಿ, ನಾನೇನೋ ನಿನ್ನ ಮನೆ ಕಾಲ್ ಬಂದು ಒದರಕತ್ತಿಲ್ಲ, ಗಾಡಿ ಮೇಲೆ ನಿಂತಿನ ಬಿಡಲೇ, ನಿಂತಿಲ್ಲ ಬಿಡಲೇ. ಲೇ ಬೇವರ್ಸಿ, ನನ್ನ ಬಾಯಾಗ ಕೆಟ್ಟ ಮಾತು ಬರೋಕ್ಕಿಂತ ಮುಂಚೆ ಇದರಿಂದ ಸರಿ. ನಾನು ಹೋಗಲಂದ್ರೆ ಏನೋ ಮಾಡ್ತೀನಿ ನೀನು. ಏನು ಮಾಡ್ತೀನ ಅಂತ ನೋಡು. ಈ ನನ್ನ ಮಗನಿಗೆ ಕೊರೋನಾ ಬಂದಿತ್ತಂತ ಹೇಳಿ ದವಾಖಾನೆ ಕರ್ಕೊಂಡು ಹೋಗಿ ಒಂದು ರೂಮ್ನಾಗ ಹಾಕಿ ಬೀಗ ಜಡಿಸ್ತೀನಿ. ಆ ವಿಚಾರ ಬಿಟ್ಟಾಕಲೇ ಅಮ್ಮಣ್ಣಿ, ಜೀವನ ಚಲೋ ಇರ್ಬೇಕಂದ್ರೆ ರೊಕ್ಕ ಬೇಕಲೇ, ರೊಕ್ಕ ಬೇಕಂತ ಈ ಚಕ್ಲಿ ನಿಂತ್ಕೊಂಡು ಮಾಡ್ತಿಲ್ಲ. ನಿನಗೆ ಬೇಕಂದ್ರೆ ಒಂದ್ ಚಕ್ಲಿ ಹಾಕಿರಲೇ ಹಂಗೆ ತರ್ತಾರೆ. ಏ ಮಾನ್ಗೇಳಿ, ರಸ್ತೆ ಮೇಲೆ ನಿಂತು ಮಾರೋ ತಿನಿಸುಗಳನ್ನೆಲ್ಲ ತಿನ್ನಬಾರ್ದು ಅಂತ ಹೇಳಿ ಕರ್ನಾಟಕದಾಗ ಸರ್ಕಾರದವರು ರೂಲ್ಸ್ ಮಾಡ್ಯಾರ. ಅದು ನಿನಗೆ ಗೊತ್ತಿಲ್ಲನ? ನಾನು ಮನೆಗಿದ್ರೆ ನನಗೆ ಗಿರಾಕಿ ಬಿಡಲೇ ನನ್ನ. ಯಾರಪ್ಪ ಅವ್ರು? ಹೈದರಾಬಾದಲ್ಲಿ ನಮ್ಮ ಆನಂದ ಅಣ್ಣ, ನಮ್ಮ ದೊಡ್ಡಗೌಡ ಅಣ್ಣ. ಯಾರಿವ್ರಲ್ಲ? ಮದ್ಯಪಾನ ಬೇರೆ ಈ ಕುಡುಕರಿಗೆ ಇಷ್ಟೊಂದು ಮರ್ಯಾದೆ ಕೊಟ್ಟ? ಕುಡುಕರು ಕೆಡಕಲ ಸಮಾಜ ಉದ್ಧಾರಕಲೆ. ನೀವಲ್ಲ ನಿಮ್ ಟಾಪ್ರೆಸ್ ಮಾಡ್ಕೊಂಡು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟರಲ್ಲಿ ಈ ಮದ್ಯಪಾನ ಬೀರಲಿ ಕುಡುಕರ ಕೆಡಕಂತ ಕರೆಯಬಾರದಲ್ಲಿ.
ಹೋಗ್ಲಿ ಬಿಡ ನಿನ್ನ ಹೆಸರು ನನ್ನ ಹೆಸರು ಕುರು ಕುರು ಮಾರೋ ಕಂಟೆ. ನಿನ್ನ ಹೆಸರು? ನನ್ನ ಹೆಸರು ಚೆಲುವೆ ಚೆನ್ನಿ ಅಂತ. ಈ ಊರಾಗ ಆಸ್ಪತ್ರೆ ಐತ್ ನೋಡು, ಅದಕ್ಕ ನರ್ಸ್ ಆಗಿ ಬಂದಿದ್ದೀನಿ. ಅಂದಾಗ ಈ ಊರಾಗ ಬಾಡಿಗೆ ಮನೆ ಸಿಗುತ್ತೇನ? ನೀನು ಒಪ್ಪಿದ್ರೆ ಮನೆ ಬಾಡಿಗೆ ಸಿಗ ತನಕ ನಮ್ಮ ಮನೆಗೆ ನೀನು ಒಪ್ಪಿದ್ರೆ ಮನೆ ಬಾಡಿಗೆ ಸಿಗ ತನಕ ನಮ್ಮ ಮನೆಗೆ ಒಂದು ರೂಮ್ ಖಾಲಿ ಆದ್ಮೇಲೆ ಬಂದಿರ್ಬೋದು ನೀನು. ಹಂಗೆಲ್ಲ ಆಗಂಗಿಲ್ಲ ನೋಡು, ನನಗ ಸಪ್ರೇಟ್ ರೂಮ್ ಇರ್ಬೇಕು, ಅಟ್ಯಾಚ್ ಬಾತ್ರೂಮ್ ಇರ್ಬೇಕು, ಹಂಗೆ ಒಂದ್ ಅಡಿಗೆ ಮನೆನೂ ಇರ್ಬೇಕು ನೋಡು. ಈ ಹಳ್ಳಿ ಕಂಪೇರಂತ ಮನೆ ಬೇಕಂದ್ರೆ ನಮ್ ಜೈಮಾಮಿಗೆ ಕಳ್ಸಿಕೊಡ್ತಾರಲ್ಲ, ಹೊಸದಾಗೆ ಬೇಕ್ರಿ ಹೇಳಿಕೆ ಅಂತ ನಾನು ಅವ್ರಿಗೆ ಹೇಳ್ತೀಯ? ಅವ್ರಿಗೆ ಹೇಳಿ ನೀ ಕಟ್ಟಿಸ್ಕೊಳ ತನಕ ಅಷ್ಟೊತ್ತಿಗೆ ನಾನು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗ್ಬಿಡ್ತೀನಿ. ಅವಾಗ ಏನು ಮಾಡೋದು? ಅಷ್ಟು ಸುಲಭವಾಗಿ ಬೇರೆ ಗಿಡಕ್ಕೆ ಅವರಲ್ಲೇ ಇಲ್ಲಿ ಬಂದು ನರ್ಸ್ಗಳು ಹಂಗೆ ಕಳ್ಸಿಲ್ಲ, ಮನೆ ಕಳ್ಸಿದಾರೆ ಅವರು. ಹಂಗಿದ್ರೆ ಅವ್ರನ್ನ ನನಗೆ ಭೇಟಿ ಮಾಡಿಸ್ತೀಯಾ? ಭೇಟಿ ಮಾಡಿಸ್ತಾರೆ. ಆದ್ರೆ ಒಂದು ಕಂಡೀಷನ್ ಹೇಳಂದು. ಏನ್ ಕಂಡೀಷನ್? ಹೋಗ ಮೊದಲು ಈ ಕಂಟಿ ಜೊತೆ ಒಂದು ಕುಪ್ಪಳಿಸದೆ ಭೇಟಿ ಹಾಕಬೇಕು. ಒಂದು ಗಂಡು ಮಸಾಲ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿತ್ತಾಳ ಕಡಿಬಿಡಿಗಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ. ಮಾಡಿ
ಆಗಲಿ ನಾವೆಲ್ಲ ಬಿಟ್ಟಿದ್ದೀವ ಆಗಲ ಕೋಟೆ ಗಜಾಡಿಯಾದ ನಿತ್ತಾಳ ತಡಿ ಬಿಡಿಗಿ ನಿತ್ತಾಳ ತಡಿ ಬಿಡಿಗಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಗಿ ಬರುತ್ತಾಳ ನನ್ನ ಹುಡುಗಿ ಹೇ ವನಚಾರಿ ಎನ್ನುವ ಹೆಸರು ಚಂದಕ್ಕೆ ಚಂದ. ಆ ಚಂದಕ್ಕೆ ಚಂದ ಮನೆಗೆ ನನಗಿಂತ ಮೊದಲೇ ನೀನು ಹೊರಗೆ ಬಂದು ಬಿಟ್ಟ. ನೀ ಬರುವ ದಾರಿಯಲ್ಲಿ ಕಾಮನ ಬಿಲ್ಲಿನ ಆಚೆ ಕರೆಗೆ ಹೋಗುತ್ತದೆ. ಅಂತದ್ರಲ್ಲಿ ನನ್ನ ಪ್ರೇಯಸಿ ನನ್ನನ್ನು ಬಿಟ್ಟು ನಿನ್ನೆಯಿಂದ ಬರುತ್ತಾಳೆ. ನಾನು ಅವಳಿಗಾಗಿ ಕಾಯುತ್ತಿರುವೆ. ಅವಳು ನನಗಿಂತ ತುಂಬಾ ಚೆಲುವೆ. ಆಕಾಶದಲ್ಲಿ ಚಿತ್ರಗಳನ್ನ ಚುಕ್ಕಿಯನ್ನು ಎಳಿಸಿ ನನ್ನ ತಂಬಿ ಹೃದಯ ಅನ್ನುವ ತಂಬಿಗೆ ಬಿಳಿಗಾಳಿಯನ್ನು ಬೀಸಿ ಮೊರೆಯಲ್ಲಿ ಕುಳಿತಿದಳು ನನ್ನ ಪ್ರೇಯಸಿ. ಹಾಯ್ ಗೌತಮ್, ಬರುವುದು ಸ್ವಲ್ಪ ತಡವಾಯಿತು. ಸಾರಿ, ಕ್ಷಮಿಸು. ಅಂದ ಹಾಗೆ ತಾವು ಯಾವುದೋ ಲೋಕದಲ್ಲಿ ಮುಳುಗಿಯಂತೆ ಕಾಣಿಸ್ತಿದೆ. ಪ್ರೇಯಸಿಯನ್ನು ಕಾಯುವ ಗಾತ್ರದಲ್ಲಿ ಹೃದಯ ಬಡಿತವೇ ನಿಂತಾಯಿತು. ಇಂಚರ, ಈ ನಿನ್ನ ಪ್ರಿಯಕರನಿಗೆ ಪ್ರೇಮ ಲೋಕವಲ್ಲದೆ ಬೇರೆ ಲೋಕವೂ ಗೊತ್ತಿಲ್ಲ. ಮತ್ತೆ ಆಕಾಶದ ಕಡೆ ಮುಖ ಮಾಡಿ ನೋಡ್ತಿರುವೆಯಲ್ಲ. ಹೌದು ಇಂಚರ, ಆ ನಿನ್ನ ಸೌಂದರ್ಯವನ್ನು ನೋಡಿ ಆ ಚಂದಮಾಮನಲ್ಲಿ ಸಂತೋಷ ಪಡುತ್ತಿರುವೆ. ಒಮ್ಮೆ ಆಕಾಶದ ಕಡೆ ಕೊಂಡೆತ್ತಿ ನೋಡು, ನಿನಗೆ ಗೊತ್ತಾಗುತ್ತದೆ. ಹೌದು ಗೌತಮ್, ಆಕಾಶದಲ್ಲಿ ಚಂದಮಾಮ ಚುಕ್ಕಿಗಳ ಜೊತೆಯಲ್ಲಿ ಜೋಕಾಲಿ ಆಡುತ್ತಾ ಬರುತ್ತಿದ್ದಾನೆ. ಆ ಚಂದಮಾಮನ ಚೆಲುವಿಗಿಂತ ನನ್ನ ಒಳ ಚೆಲುವು ನನ್ನ ಮನಸ್ಸನ್ನು ಚುಚ್ಚುತ್ತಿದೆ. ನನ್ನ ಪ್ರೇಮ ದೇವತೆಯ ಸೊಬಗನ್ನು, ನನ್ನ ಪ್ರೇಮತೆಯ ಸೌಂದರ್ಯವನ್ನು ಚಂದಮಾಮನ ಕಡೆ ವಾಲಿ ಬಿಟ್ಟರೆ ನಾನು ಒಂಟಿಯಾಗಿ ಅಲೆದಾಡಬೇಕೆನ್ನುವ ಚಿಂತೆ ಕಾಡುತ್ತಿದೆ. ಏಕೆ ಗೌತಮ್, ಮನಸ್ಸಿನಲ್ಲಿ ಇಷ್ಟೊಂದು ನೋವು ಇಟ್ಕೊಂಡು ಮುಖದಲ್ಲಿ ನಗುತ್ತಿರುವೆ? ಹುಣ್ಣಿಮೆಯ ದಿನ ಪೂರ್ಣ ಚಂದ್ರನಾಗಿ ಕಾಣಿಸುವನು. ಆ ಚಂದ್ರ ನೋಡಲು ಅದೆಷ್ಟು ಸುಂದರ. ನಮಗೆ ಬೆಳಕು ನೀಡುವುದನ್ನು ಮರೆತರೂ ಅಗತ್ಯವಿಲ್ಲ. ಆ ಜೀವನದಲ್ಲಿ ನನ್ನ ಕತ್ತನ್ನು ತೊರೆದು ಬೆಳಕನ್ನು ಹಂಚಲು ನನ್ನ ಪಾಲಿನ ಚಂದ್ರಮುಖಿಯಾಗಿ ನೀನಿರುವಾಗ ನನ್ನ ಹೃದಯ ತಂಪು ನೀಡುವ ದಾರಿಗಾಗಿ ಕಾಯುತ್ತಿರುವ ಪ್ರಿಯಸಿ. ಗೌತಮ್, ಕವಿಗಳಂತೆ ಆ ಚಂದ್ರನನ್ನು ವರ್ಣಿಸುತ್ತಿರುವ ನೀವು ಮನಸ್ಸಿನ ಭಾವನೆಗಳನ್ನು ಹಿಡಿಯುವಂತೆ ಕಾಣುತ್ತಿದೆ. ಹೌದು ಇಂಚರ, ಆ ಭಾವನೆಗಳಲ್ಲಿ ನಿನ್ನ ಬದುಕನ್ನು ಕಟ್ಟಿಕೊಂಡು ಆ ಬದುಕಿನ ಬಂಡಿಯಲ್ಲಿ ಮಹಾರಾಣಿ ಅಂತ ನಿನ್ನ ಶೃಂಗಾರ ಮಾಡಿಕೊಂಡು ಆ ನಕ್ಷತ್ರ ಲೋಕದಲ್ಲಿ ನೀನು ಮಿಂಚುವುದನ್ನು ಕಂಡು ನಾನು ಸಂತೋಷ ಪಡುವೆ. ಗೌತಮ್, ಈ ನಿನ್ನ ಹುಚ್ಚು ಕಲ್ಪನೆಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗುತ್ತಿಲ್ಲ. ನಾನು ಆ ಚಂದ್ರ ಮತ್ತು ಸೂರ್ಯನಿಂದ ಸುಂದರವಾಗಿ ಕಾಣಿಸುತ್ತಿದ್ದೇನೆ. ಹೇ ಇಂಚರ, ಆ ಚಂದ್ರ ಕೂಡ ನಿನ್ನ ಚೆಲುವನ್ನು ನೋಡಿ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುವುದನ್ನು ಮರೆತರು ಅಗತ್ಯವಿಲ್ಲ. ನಾವು ತುಂಬಾ ಅದೃಷ್ಟವಂತರು ಗೌತಮ್. ಇಂತಹ ಸುಂದರವಾದ ಪ್ರಕೃತಿಯಲ್ಲಿ ಹಾರಾಡುತ್ತಿದೀವಲ್ಲ. ಆ ದೇವರು ಈ ಸೌಂದರ್ಯವನ್ನು ಸೃಜಿಸಿ ಆ ಸೌಂದರ್ಯದಲ್ಲಿ ನಿನ್ನ ಪ್ರೀತಿಯನ್ನು ಭಾವನೆಗಳಲ್ಲಿ ತುಂಬಿಸಿ ಅಲ್ಲಿ ನೋಡುವ ಮರದ ಕೊಂಬೆಯ ಮೇಲೆ
ಇದು ಸಿಂಧೂರ ಮಲ್ಲಿಗೆ ಅಕ್ಕರ ಮಲ್ಲಿಗೆ ಇದು ಸಿಂಧೂರ ಮಲ್ಲಿಗೆ ಅಕ್ಕರ ಮಲ್ಲಿಗೆ ಇದು ಕಾಲದಲ್ಲಿ ತುಂಬಾದ ಮೆಚ್ಚಿನಾದ ಹೃದಯ ಕಾಲದಲ್ಲಿ ತುಂಬಾದ ಜೀವನಾದ ಇದು ಎಂದು ಮಧುರ ಹೃದಯದ ಕಿರಣಗಳಿಗೆ ಪ್ರಣಯಾಲಯವೇ ತೆರೆದಿರುವುದು ನಮ್ಮ ಹಾಡಿಗೆ ಶುಭಹಾಸಿಗೆ ಎಷ್ಟು ಕಾಲದಲ್ಲಿ ಪಾದಬಿಸಿದಾರ ಹೃದಯ ಕಾಲದಲ್ಲಿ ಪಾದ ಪ್ರೇಮದಾರ ಹಿಡಿಯಲಿ ಮಧುರ ಬಲಮತಿ ಸಿಂಧೂರ ಮಲ್ಲಿಗೆ ಅಕ್ಕರ ಮಲ್ಲಿಗೆ ಹೃದಯಾಮೃತವು ತಿರುವಳೆಡೆಗೆ ಚೆಲುವಾಮೃತವು ನಯನಗಳಿಗೆ ನನ್ನ ತ್ಯಾಗಕ್ಕೆ ನೀ ಪ್ರೇರಣ ನೀನೇ ಯೋಚನೆ ಮಾಡು. ಅಲೇ ಗೌತಮ್, ನಿನ್ನ ಮುದ್ದಿನ ಪ್ರೇಯಸಿ ಯಾರೆಂದು ತಿಳಿದುಕೊಳ್ಳಲಾರದ ಅಮಾಯಕ ನಾನಲ್ಲ. ನಿನ್ನ ಪ್ರೇಯಸಿ ಹೆಸರು ಹೇಳಿದರೆ ನನಗೇನೆ ಕೊಡುವ ಗೌತಮ್. ನೀನೇನು ಕೇಳಿದ್ರೆ ಕೊಡುವೆ ಕಿಶೋರ್. ಅವಳು ಯಾರೆಂದು ಹೇಳು. ನಿನ್ನ ಪ್ರೇಮ ದೇವತೆ ಆ ಇಂಚರ ತಾನೆ? ಹೌದು ಕಿಶೋರ್. ಅದೇಗೆ ಹೇಳಿದಿ? ಅದೇಗೆ ತಿಳಿಯಿತು ನಿನಗೆ? ಗೌತಮ್, ನಾನು ನಿನ್ನ ಬಾಲ್ಯದ ಸ್ನೇಹಿತನಲ್ಲವೇ? ನಿನ್ನ ಪ್ರೇಮ ಪುರಾಣ ನನಗೇನೆ ಗೊತ್ತಿಲ್ಲ ಅಂದುಕೊಂಡಿದ್ಯಾ? ಕಿಶೋರ್, ಅದೆಷ್ಟು ಪರ್ಫೆಕ್ಟ್ ಆಗಿ ಹೇಳಿದೆ ನೀನು. ಗೌತಮ್, ಪ್ರೀತಿಸುವ ಪ್ರತಿಯೊಬ್ಬರು ಹೃದಯದಲ್ಲಿ ತಾಜ್ ಮಹಲ್ ಅನ್ನು ಕಟ್ಟಿಕೊಂಡಿದ್ದಾರೆ. ಆ ತಾಜ್ ಮಹಲಿನಲ್ಲಿ ಮಮತಾಜು ಇರಲೇಬೇಕಲ್ಲ. ನಾನು ಕೂಡ ನಿನ್ನಾಗೆ ಒಬ್ಬ ಪ್ರೇಮಿಯನ್ನು ಮರೆತು ಕಾಣುತ್ತಿದೆಯಲ್ಲೋ. ಬಾರೋ, ಇದೇ ಸಂತೋಷದಲ್ಲಿ ಪಾರಿಕೆ ಕೊಡುವೆ. ಬಾರೋ, ಹೋಗೋಣ. ಬಾ ಹೋಗೋಣ. ನಮಸ್ತೆ ಕರುನಾಡಿಗೆ, ಚಿರಕಾಲ ಇರಲಿ ಈ ಸ್ನೇಹ, ಚಿರಕಾಲ ಇರಲಿ ಈ ಪ್ರೇಮ, ಚಿರಕಾಲ ಇರಲಿ ಈ ನಾಡು, ಚಿರಕಾಲ ಇರಲಿ ಈ ನೆನಪು. ನಮಸ್ತೆ ಕರುನಾಡಿಗೆ. ಸ್ನೇಹ ಪ್ರೀತಿಗೆ ಪ್ರೀತಿ, ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸ್ನೇಹದಲ್ಲಿ
ನೀನು ಸ್ನೇಹದಿ ಲೋಕದಲ್ಲಿ ಸ್ನೇಹ ಚಿರದಿ ಹಾಡು ಹಾಡು ಪ್ರೇಮ ಜೀವಿ ನಾನು ಸ್ನೇಹದಿ ನೀನು ಸ್ನೇಹದಿ ಲೋಕದಲ್ಲಿ ಸ್ನೇಹ ಚಿರದಿ ಹಾಡು ಹಾಡು ಪ್ರೇಮ ಜೀವಿ ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ನಾನು ಸ್ನೇಹದಿ ನೀನು ಸ್ನೇಹದಿ ಲೋಕದಲ್ಲಿ ಸ್ನೇಹ ಚಿರದಿ ಹಾಡು ಹಾಡು ಪ್ರೇಮ ಜೀವಿ ನಾನು ಸ್ನೇಹ ಜೀವಿ ನೀನು ಸ್ನೇಹದಿ ಲೋಕದಲ್ಲಿ ಸ್ನೇಹ ಚಿರದಿ ಹಾಡು ಹಾಡು ಪ್ರೇಮ ಜೀವಿ ಸ್ನೇಹ ಜಿಂದಾಬಾದ್ ಪ್ರೀತಿ ಜಿಂದಾಬಾದ್ ಲಾ ಹಾ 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 ಲಾ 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 ಪಕ್ಕದ ಊರು ನನ್ನೂರು ಇನ್ನೊಬ್ಬರ ಎರಡು ಒಂದೂರು ಈಗ ಜನರು ನಿನ್ನೋರು ಒಟ್ಟಾಗಿ ಇರುವ ಅನ್ನೋರು ನಿಮ್ಮೂರ ಜಾನಪದ ನಮ್ಮೂರಲ್ಲೇ ನಿಮ್ಮೂರ ಜಾನಪದ ನಮ್ಮೂರಲ್ಲೇ ನಿಮ್ಮವರಾಯ ನಮ್ಮವರು ನಮ್ಮ ದೇವರಲ್ಲೇ ನಾನು ನಿಮ್ಮವನು ನೀನು ನಮ್ಮವನು ನಮ್ಮ ಆಸೆಯಲ್ಲೇ ಪ್ರೀತಿ ಜಿಂದಾಬಾದ್ ಹಾ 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 ಲಾ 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 ಹಾ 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 दुनिया की जगता है दुकाने वाला जाही है ಈ ಜಗತ್ತನ್ನು ಬೇಕಾದಂತೆ ಬಗ್ಗಿಸಬಹುದು ಆದರೆ ಬಗ್ಗಿಸುವ ಕಾಲ
ಆ ಕಲೆ ಗೊತ್ತಿರುವ ಏಕೈಕ ಕಲೆಗಾರ ವಿಕ್ರಮ್. ಇವನು ಶಾಂತವಾಗಿದ್ದರೆ ತಂಗಾಳೆ, ಕೋಪಗೊಂಡರೆ ಬಿರುಗಾಳ. ನಿಂತರೆ ಸೊಂಟರಗಾಳ. ಇವನು ಕುಳಿತರೆ ಚಾಮರ ಬೀಸಬೇಕು, ನಿಂತರೆ ಛತ್ರಿ ಹಿಡಿಯಬೇಕು. ನಡೆದಾಡಿದರೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡಬೇಕು. ಒಳಗಿದರೆ ದಿನಕ್ಕೊಬ್ಬಳ ಸುಂದರಿ ಬಂದು ನನ್ನ ಜೊತೆ ಮನೆಗೆ ಸುಖ ಕೊಡಬೇಕು. ಸುಡುವ ಸೂರ್ಯನಿಗೆ ಮೋಡದ ಭಯ, ಇಲಿಯನ್ನು ಬೆನ್ನಟ್ಟಿ ಬೇಟೆಯಾಡುವ ಸರ್ಪಕ್ಕೆ ಗರುಡನ ಭಯ. ಕಾಡಿಗೆಲ್ಲ ರಾಜ ಎಂದು ಮೆರೆಯುತ್ತಿರುವ ಸಿಂಹಕ್ಕೆ ನನ್ನ ತರಣ ಬೇಟೆಗಾರನ ಭಯ ಇರಬೇಕಾ? ವಿಷ್ಣುವಿನ ಮೂರನೇ ಅವತಾರ ಈ ವಿಕ್ರಮ್. ಆ ಬ್ರಹ್ಮ ಸೃಷ್ಟಿಸಿದ ಭೂಮಂಡಲದಲ್ಲಿ ಬ್ರಹ್ಮಾಂಡವಾದ ಅರಣ್ಯ ಸಂಪತ್ತಿನ ಜೀವರಾಶಿಗಳ ಜೀವನ ಈ ವಿಕ್ರಮ್ನ ಕಥೆ ಮುಷ್ಟಿಯಲ್ಲಿದೆ. ನನಗೆ ಯಾರಾದರೂ ಎದುರಾದರೆ ಕೂತಂತ್ರದ ಬಾಣ ಹೊಡೆದು ನಾಶ ಮಾಡಿ ಈ ಮಾಯಾ ಜಗತ್ತಿನಲ್ಲಿ ಕುಬೇರನಾಗಿ ಮೆರೆಯಬೇಕ. ಇದು ಈ ವಿಕ್ರಮ ಸಾಮ್ರಾಜ್ಯದಲ್ಲಿ ರಕ್ತ ಖಚಿತವಾದ ರಕ್ತ ಕಂಬಳಿ ಮೇಲೆ ರಾಜವೈಭವದಲ್ಲಿ ಮಿಂಚಬೇಕು ಈ ವಿಕ್ರಮ್.
ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಜರಿವನ ಸಿರಿ ಮೃಗ ಗಗನತ್ತಿತ್ತ ಸಹಸ್ರಗಾವದ ವಿಸ್ತಾರಣವಾದ ಈ ಗಾಂಧಾರ ದೇಶದ ಶತಸೋದರನ ವಿಕ್ರಾಂತ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಾಳರಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿ ಸುಜನರ ಸುವರ್ಣ ಭೂಮಿಯಾದ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುತ್ಸಿತ ಕುಬುದ್ಧಿಯಿಂದ ಗುರುಕುಲ ಸಂಹಾರದ ಕ್ರೌರ್ಯ ಕಾರ್ಯಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಾಢ್ಯರಣನ ಸಕ್ಕಡಗಿಸುವುದು ಈ ವಿಕ್ರಾಂತ ಭೂಮಿಗೆ ಕಾಲಿಟ್ಟರೆ ಭೂಮಂಡಲವೇ ಕಂಪಿಸಬೇಕು. ಈ ಸಿಡಿಲಿನ ಸಿಂಹ ಕೈ ಎತ್ತಿದರೆ ಆಕಾಶವೇ ಕಳಚಿ ಬೀಳಬೇಕು. ಈ ಉಗ್ರ ನರಸಿಂಹನನ್ನು ಎದುರಾಕಿಕೊಂಡರೆ ಈ ಭೂಮಿಯ ಮೇಲೆ ಹುಟ್ಟಿದ ನರರೆಲ್ಲ ತಲ್ಲಣಗೊಳ್ಳಬೇಕು. ಇವನೊಂದು ತರ ವಿಷ ತುಂಬಿದ ವಿಷ ಸರ್ಪವಿದ್ದಂತೆ. ಹಲೋ ಮಿಸ್ಟರ್, ಯಾರು ನೀವು? ನಾನು ನಿನ್ನಂತ ಬೇಟೆಗಾಗಿ ಕಾಯ್ತಿರುವೆ. ನನ್ನ ಹೆಸರು ವಿಕ್ರಮ್. ಈ ಕಾಡ
ಕಾಡಿನ ಮಧ್ಯೆ ಬರಲು ಕಾರಣ ಬಲವಾದ ಕಾರಣವಿದೆ. ನೀನು ನನ್ನ ಜೊತೆ ಬರಲು ಸಿದ್ಧವಿರುವೆಯಾ? ಯಾವ ಘನ ಕಾರ್ಯಕ್ಕಾಗಿ ಎಂದು ತಿಳಿದುಕೊಳ್ಳಬಹುದೇ? ಈ ಭೂಮಂಡಲದಲ್ಲಿರುವ ಸಂಪತ್ತಿಗೆ ಒಡೆಯನಾಗಿ ಈ ಜಗದಲ್ಲಿ ಕುಬೇರನಾಗಿ ಅಂದರೆ ನಿಮ್ಮ ಮಾತಿನ ಅರ್ಥ ಈ ಅರಣ್ಯದಲ್ಲಿರುವ ಸಂಪತ್ತನ್ನು ಕೊಳ್ಳೆಹೊಡೆಯಬೇಕು ತಾನೆ? ಹೌದು ವಿಕ್ರಾಂತ್, ಈ ಭೂತಾಯ ಒಡಲನ್ನು ಬಗೆದು ಈ ಕಾಡನ್ನು ಭಸ್ಮಗೊಳಿಸಬೇಕು. ಈ ಕೆಲಸ ಮಾಡಿದರೆ ನನಗೇನು ಕೊಡುವೆ? ವಿಕ್ರಾಂತ್, ಈ ಬೆಲೆ ಮಾಡುವ ಶ್ರೀಗಂಧ ತೇಗ ಆನದಂತಗಳನ್ನು ಪರದೇಶಗಳಿಗೆ ಕಲಿಸಿದರೆ ಕೆಲವೇ ದಿನಗಳಲ್ಲಿ ನಾವು ದೊಡ್ಡ ಕುಬೇರರಾಗಿ ಬಿಡುತ್ತೇವೆ. ಬಂಗಾರದಲ್ಲ ನಿನಗೋ ಪಾಲು ಕೊಡುವೆ. ನಾಳೆ ಈ ರಣಧೀರ ಸೂರ್ಯ ಉದಯಿಸೋದರೊಳಗಾಗಿ ಒಂದು ಲೋಡ್ ಆನೆ ದಂತವನ್ನು ರೆಡಿ ಮಾಡುತ್ತಾನೆ. ಮೊದಲು ನೀನು ಹಣ ರೆಡಿ ಮಾಡ. ಹಣದ ಚಿಂತನೆಯನ್ನು ಬಿಡು. ನಿನ್ನಂತ ಚಲಗಾರ ಸಿಕ್ಕ ಮೇಲೆ ಈ ವಿಕ್ರಮನಿಗೆ ಆನೇ ಬಲ ಬಂದಂತಾಗಿದೆ. ವಿಕ್ರಾಂತ್, ಯಾವುದಕ್ಕೂ ತುಂಬಾ ಹುಷಾರಾಗಿರಬೇಕು. ಶಾಂತಿ ಮತ್ತು ಸೌಹಾರ್ದತೆಗಾಗಿ ಎದುರಾಗಿ ನಿಂತವರನ್ನು ಯಾವುದೋ ಶತ್ರುಗಳ ಸುಳುವು ಕಾಣುತ್ತಿದೆಯಲ್ಲ. ಯಾರೋ ನೀವು? ನಾನು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಚಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನದಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟು ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಾಸವನ್ನು ಸುಟ್ಟು ಆದಿತ್ಯನ ಅಟ್ಟಾಸವನ್ನು ಮಟ್ಟಕ್ಕಿಟ್ಟ ಪರಾಕ್ರಮಶಾಲಿ. ನೋಡಿ, ಅತಳ ವಿತಳ ಸುತಳ ಸಾತಳ ತಳಾತಳ ಪಾತಾಳಗಳನ್ನು ಪಾತಾಳ ಗಡಿಯಲ್ಲಿ ತುಡಿದಿಟ್ಟ ಪರಾಕ್ರಮಶಾಲಿ. ಮರಣವನ್ನೇ ಮೆಟ್ಟಿ ನಿಂತ ವಿಧಾತನ ಕಾಲದಿಂದ ವಿಧಿ ಬರಹವನ್ನೇ ಬದಲಾಯಿಸಿದ ವಿಕ್ರಮ್. ನನ್ನನ್ನೇ ಯಾರೆಂದು ಕೇಳುವೆಯಲ್ಲ, ಮೊದಲ ನೀನ್ಯಾರೋ ಅದನ್ನ ಕೇಳಲ್ಲ. ನಾನು ನೀನೇನು ಈ ರಾಜ್ಯದ ಗೃಹ ಮಂತ್ರಿನಾ? ನಾನು ಯಾರೆಂದು ನಿಮ್ಮ ದೊಡ್ಡ ಬಾಸ್ಗೆ ಗೊತ್ತಿದೆ. ಅವನನ್ನೇ ಕೇಳಿ ತಿಳಿದುಕೋ ನಾನು ಯಾರೆಂದು. ಲೇ ಬಚ್ಚ, ಈ ಕಾಡಿನ ಮಧ್ಯೆ ಬಂದು ಸಿಂಹದ ಮುಂದೆ ನಿಂತು ಹೆಚ್ಚಿಗೆ ಮಾತನಾಡಿ ಈ ಕಾಡು ಮೃಗಕ್ಕೆ ಆಹಾರವಾಗಬೇಡ. ಲೇ ಮರಿ, ಆಹಾರವಾಗಬೇಡ. ನನ್ಗೊಂದ್ ಕೆಲ್ಸ ಇದೆ, ನನ್ ಮೈಯಲ್ಲಿ ಕೊಬ್ಬಿದೆ, ನನ್ನ ಹಿಂದೆ ಜನ ಇದ್ದಾರೆ. ನನ್ನ ಕೇಳುವವರು ಯಾರು ಇಲ್ಲಿಂದ ನಾನು ಕಟ್ಟಿರುವ ಈ ದುರ್ಗದ ಕೋಟೆ ಒಳಗೆ ಒಂದೇ ಒಂದು ಕಲ್ಲನ್ನ ಕಿತ್ಕೊಂಡು ಹೋಗಕ್ಕೆ ನಿಮ್ಮಿಂದ ಆಗುತ್ತೆ.
ಕಿತ್ಕೊಂಡವ್ರೆ ಮಾಡೋಣ, ಕಿತ್ಕೊಂಡು ಹೋಗ್ಲು. ಮರೆ, ನಿಮ್ಮಾಗೆ ಬೆಲೆ ಬಾಳುವ ಮರಗಳನ್ನು ಕಡಿದು ಅವರು ಅನ್ನ ನಾಶ ಮಾಡಿದ್ದಾರೆ. ಮುಂದೊಂದು ದಿನ ಗಾಳಿ ಇಲ್ಲದೆ ಸಾಯುವ ಪರಿಸ್ಥಿತಿ ಬರಬೇಕಾಗುತ್ತದೆ. ಈ ಎಚ್ಚರಿಕೆ ಅದಷ್ಟೇ ಅಲ್ಲ ಮಂಜೆ. ಈ 77 ಪಾಲಪಟ್ಟಗಳನ್ನು ಆಳ್ವಿಕೆ ಮಾಡಿದ ಮದಕರಿ ನಾಯಕನ ವಂಶದಲ್ಲಿ ಹುಟ್ಟಿದ ಈ ಕಥಾನಾಯಕನಿಗೆ ನಿಮ್ಮಂತ ದೊಡ್ಡ ಬೆದರಿಕೆಗಳಿಗೆಲ್ಲ ಎದುರುವ ಛಲದ ಅಂಕ ಇವನಲ್ಲ ಕಣೋ ಗೊತ್ತ. ಜೋಕೆ ಹರನ್, ನಮ್ಮಂತ ಕರೋಡ್ಪತಿಗಳ ಅನ್ನದಗಳನ್ನು ತಿಂದು ಬದುಕುತ್ತಿರುವೆ. ಅಂತದ್ದರಲ್ಲಿ ನಾನು ಯಾರೆಂದು ಗೊತ್ತಿಲ್ಲ ಮರೆ. ಸುಮ್ಮನೆ ಬಂದ ದಾರಿಯಡೆ ಸಾವಿಗೆ ಸವಾಲಾಕಿ ಶಕ್ತರನು ನಾನು. ನಿಮ್ಮಂತ ಚಂದರಿಗೆಲ್ಲ ಮಿಂಡ ಕಂಡ ಮಿಂಡ ಊಟದ ವಶಾತ ಮಿಂಡ. ಲೇ ಲುಚ್ಚ, ನೀವಾಗಿ ನೀವು ಸುಮ್ಮನೆ ಹೋದರೆ ಮರ್ಯಾದೆಯಿಂದ ಕೊಡುತ್ತಾರೆ, ಇಲ್ಲವಾದರೆ ನಿಮ್ಮ ರೊಂಡಗಳನ್ನು ಕತ್ತರಿಸಿ ಬೆಳಗ್ಗೆ ಮಾರಾಟ ಮಾಡಿಸಬೇಕಾಗುತ್ತದೆ. ಆ ಚೌಡೇಶ್ವರಿ ತಾಯಿಗೆ ಸುಮ್ಮನೆ ಮರ್ಯಾದೆಯಿಂದ ಹೊರಟಾಗೋದನ್ನು ಕಲ್ತ್ಕೊಂಡ್ರ ಬಚ್ಚಗಳ. ಶಾಬಾಷ್! ಹುಲಿಯಂತೆ ಹಾರಾಡಿದರೆ ಮಣ್ಣಲ್ಲಿ ಮೆಚ್ಚುವೆ. ಇಲ್ಲ, ನಮ್ಮ ಜೊತೆ ಕೈ ಜೋಡಿಸಿದರೆ ನಿನಗೂ ಪಾಲು ಕೊಡುತ್ತೇನೆ. ಪಾಲು? ಅದು ನನಗೆ? ಲೇ ವಿಕ್ರಮ್, ವಿಕ್ರಮ್, ಈ ಭೋಜನಿಗೆ ಶಬರ ಮುಂದೆ ಸೋಲದು ಗೊತ್ತು, ರಾವಣನ ಮುಂದೆ ಗೆಲ್ಲದು ಗೊತ್ತು. ನಿಮ್ಮಂತ ಶಂಡರಿಗೆಲ್ಲ ಎದುರಕ್ಕೆ ನಾನು ಅಂಜ ಕುಲದಲ್ಲ ಕಂಡ್ರ ಹುಟ್ಟಿರೋದು, ಆಂಜನೇಯನ ಕುಲದಲ್ಲೇ. ನೀವು ಕೊಡುವ ಹಣವನ್ನು ತೆಗೆದುಕೊಂಡು ನಾನು ಆ ಚೌಡೇಶ್ವರಿ ದೇವಿಗೆ ಎಂದಿಗೂ ಮೋಸ ಮಾಡಲಾರೆ. ಹಾಗಂತ ನಾನು ಕಟ್ಟಿದ ಈ ದುರ್ಗದ ಕೋಟೆ ಒಳಗೆ ಒಂದು ಹುಲ್ಲು ಕಟ್ಟಿ ಅಲುಗಾಡಿದರೆ ಮುಂದೆ ನಿಮಗೆ ಆಗಿದೆ. ಮಾರಣವನ್ನ ಜೀವದಾನ ಮಾಡುವೆ. ಹುಷಾರಾಗಿ ಮಗನೇ, ನಾನಿವ ಬರುತ್ತೇನೆ. ನಿನ್ನಂತ ರಕ್ಷಕರನ್ನು ಶಿಕ್ಷಿಸಲಂದೆ. ನೀವೇನು ಅರಿಚಿದರು ಈ ವಿಕ್ರಮನ ಒಂದು ರೋಮವು ಸಾಲಗಾಡಲಾರದ. ನಿನ್ನಂತ ಅದೆಷ್ಟೋ ಆಫೀಸರ್ ದಿಕ್ಕು ದಶೆಯಲ್ಲಿ ಕಾಡಿನಲ್ಲಿ ಎಣವಾಗಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಮರೆ. ನಿನಗೆನ್ನು ಬಿದ್ದಿ ರಕ್ತದ ವೇಷದಲ್ಲಿ ಅವಿವೇಕಿ ಅಂತ ಕಿರುಚುವೆ. ಮುಂದೊಂದು ದಿನ ಶಬ್ದವು ಕೂಡ ಯಾರಿಗೂ ಬಿಡದೆ ನೀನು ಸಾಯುವುದ ಖಂಡಿತ. ವಿಕ್ರಾಂತ್, ಇವನಿಗೆ ಗೊತ್ತಿಲ್ಲ ಎಲ್ಲರ ವಿಕ್ರಮ್ನ ಮೋಸದಾಟ. ಬಾಸ್, ಇಂಥ ಗುಳ್ಳೆಗಳನ್ನು ಅರಚಾಡಲು ಬಿಟ್ಟರೆ ನಮಗೆ ನಷ್ಟವಾಗುವುದು. ವಿಕ್ರಾಂತ್, ಅವನ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ, ನಾನೆಲ್ಲ ನೋಡಿಕೊಳ್ಳುತ್ತೇನೆ. ಬಾ ವಿಕ್ರಾಂತ್, ಸ್ವಲ್ಪ